ಕರಾವಳಿಯಲ್ಲಿ ಇತ್ತೀಚೆಗೆ ಮನೆ ಮಾತಾಗಿರುವ ಕಾರ್ಕಳ ತಾಲೂಕಿನ ಹಿರ್ಗಾನವೆಂಬ ಗ್ರಾಮದ 7ರ ಪೋರ ಕಾರ್ತಿಕ್. ಭಕ್ತಿ ಸುದೆಯಲ್ಲಿ ದೈವತ್ವವನ್ನ ಸಾರುವ ಈತನ ಸ್ವರಾನುರಾಗಕ್ಕೆ ಪದಗಳೇ ಸಾಲದು. ಈ ಬಾಲಕನ ಧ್ವನಿಯಲ್ಲಿ ಮೂಡಿಬಂದ ಮೊಟ್ಟ ಮೊದಲ ಕೊರಗಜ್ಜನ ಹಾಡು ಇದೀಗ ಯೂಟ್ಯೂಬ್ನಲ್ಲಿ ಬಿಡುಗಡೆಯಾಗಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ಬಾಲಕನ ಪ್ರತಿಭೆ ಜೊತೆಗೆ ಈತನ ಧ್ವನಿಯಿಂದ ಮೂಡಿಬಂದಿರುವ ಹಾಡಿನ ಕುರಿತಾಗಿ ಒಂದು ಸ್ಪೆಷಲ್ ಡೀಟೇಲ್ಸ್ ಬರ್ತಾ ಇದೆ, ನೋಡ್ಕೊಂಡ್ ಬನ್ನಿ. ಈತನ ವಯಸ್ಸು 7. ಈವರೆಗೆ ಶಾಲೆಯ ಮೆಟ್ಟಿಲೇರಿಲ್ಲ. ಆದರೆ ಈತನಲ್ಲಿ ಅಡಗಿರುವ ಸಂಗೀತದ ಪ್ರತಿಭೆಯನ್ನ ವರ್ಣಿಸೋಕೆ ಪದಗಳೇ ಇಲ್ಲ. ಯಾವುದೇ ಅಕ್ಷರ ಜ್ಞಾನವಿಲ್ಲದೆ ಸಂಗೀತವನ್ನ ಕೇಳುವ ಮೂಲಕ ಸಾಹಿತ್ಯವನ್ನ ನೆನಪಿಟ್ಟುಕೊಳ್ಳುವ ಈ ಹುಡುಗನ ಜ್ಞಾನಕ್ಕೆ ಮೆಚ್ಚಲೇಬೇಕು. ಆರೋಗ್ಯದಲ್ಲಿ ಏರುಪೇರಿನ ಜೊತೆಗೆ ಹಲವಾರು ಸಮಸ್ಯೆಗಳೊಂದಿಗೆ ವೈಕಲ್ಯತೆಯನ್ನ ಹೊಂದಿರುವ ಈ ವಿಶೇಷ ಪ್ರತಿಭೆಯ ವಿಶೇಷ ಚೇತನ ಬಾಲಕ ತನ್ನ ಆತ್ಮಸ್ಥೈರ್ಯದೊಂದಿಗೆ ಹೊಸ ಚೇತನವನ್ನ ಮೂಡಿಸುತ್ತಿದ್ದಾನೆ. ಈ ಪುಟ್ಟ ಬಾಲಕನ ಸ್ವರರಾಗಕ್ಕೆ ಮನಸೋತು ಇಲ್ಲೊಂದು ತಂಡ ಈತನ ಪ್ರತಿಭೆಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಹೊಸ ಕೊರಗಜ್ಜನ ಹಾಡಿಗೆ ಕಂಠದಾನವನ್ನ ಕೊಡಿಸಿದ್ದಾರೆ. ಈವರೆಗೆ ಕೊರಗಜ್ಜ, ಮಂತ್ರದೇವತೆಯ ಹಾಡುಗಳನ್ನ ಹಾಡುತ್ತಿದ್ದ ಈ ಹುಡುಗ ಇದೀಗ ಈತನಿಗೆ ಹೊಸ ವೇದಿಕೆಯು ಒದಗಿ ಬಂದಿದೆ. ಪಂಚವರ್ಣದ ಮಣ್ಣ ಕಣ್ಣು ಸತ್ಯ ಕರಿಯಜ್ಜ ಕೊರಗದನಿಯ ಕೊರಗದನಿಯ. ಇನ್ನು ಈ ಹೊಸ ಕೊರಗಜ್ಜನ ಭಕ್ತಿಗೀತೆಯು ಸುಶಾಂತ್ ಆಮೀನ್ ಚಕ್ರತೀರ್ಥ ಅವರ ನಿರ್ಮಾಣದಲ್ಲಿ ಮೂಡಿಬಂದಿದ್ದು ಡಮರುಗ ಮ್ಯಾಜಿಕಲ್ ಸೌಂಡ್ಸ್ ಎನ್ನುವ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಗೊಂಡಿದೆ. ತುಳುನಾಡ ಕಲಶ ಬಿರುದಾಂಕಿತ GS ಗುರುಪುರ ಅವರ ಸಾಹಿತ್ಯದೊಂದಿಗೆ ಈ ಭಕ್ತಿ ಗೀತೆ ಭಕ್ತಿ ಸುದಿಯಲ್ಲಿ ತೇಲಿಸುವಂತಿದೆ. ಇನ್ನು ಈ ಬಾಲಕನ ಗಾಯನದೊಂದಿಗೆ ಚೈತ್ರ ಕಲ್ಲಡ್ಕರ್ ಅವರು ಸಹ ಗಾಯನವನ್ನ ನೀಡಿದ್ದಾರೆ. ತುಳುನಾಡಿನ ದೈವ ದೇವರುಗಳ ಹಾಡಿನೊಂದಿಗೆ ಭಕ್ತಿ ಪರವಶದಲ್ಲಿ ತೇಲಿಸುತ್ತಿರುವ ಕಾರ್ತಿಕನ ಹಾಡಿಗೆ ಇದೀಗ ಅವಕಾಶಗಳ ಜೊತೆಗೆ ಹಲವಾರು ಸನ್ಮಾನಗಳು, ಪ್ರೋತ್ಸಾಹಗಳು ದೊರೆಯುತ್ತಿವೆ. ಮೈನವಿರೇಳಿಸುವ ಈತನ ಸಂಗೀತಕ್ಕೆ ಎಲ್ಲರೂ ಸೋತು ಶರಣಾದವರೇ ಸರೆ. ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ ಗ್ರಾಮೀಣ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುತ್ತಿರುವ ನಾವೆಲ್ಲರೂ ಇನ್ನಷ್ಟು ಎಲೆಮರೆ ಕಾಯಿಯಂತಿರುವ ಪ್ರತಿಭೆಗಳನ್ನು ಬೆಳೆಸೋಣ. ಜೊತೆಗೆ ಬಡತನದ ಬೇಗುದಿಯಲ್ಲಿ ಬೆಳೆಯುತ್ತಿರುವ ಒಂದು ಪುಟ್ಟ ಕುಟುಂಬದ ಈ ಬಾಲಕನ ಸಂಗೀತ ಶ್ರದ್ಧೆ ಜೊತೆಗೆ ಸಂಗೀತಾಭಿಮಾನ ಎಲ್ಲರಿಗೂ ಮನ ಮುಟ್ಟಿಸಿದ್ದು ತನ್ನ ಅಂಗವೈಕಲ್ಯತೆ ದೌರ್ಬಲ್ಯಗಳೆಲ್ಲವನ್ನ ಮೆಟ್ಟಿ ನಿಂತು ಇದೀಗ ಕರಾವಳಿಯ ಮನಗೆದ್ದ ಈ ಹುಡುಗನ ಸಂಗೀತ ಭವಿಷ್ಯ ಉಜ್ವಲವಾಗಲಿ, ಜೊತೆಗೆ ಇನ್ನಷ್ಟು ಹೆಚ್ಚಿನ ಹಾಡುಗಳು ಮೂಡಿಬರಲಿ ಎನ್ನುವುದೇ ವಿ4 ನ್ಯೂಸ್ನ ಆಶಯ. ಸತ್ಯ ಕರಿಯಜ್ಜ ಕೊರಗದನಿಯ ಕೊರಗದನಿಯ. ಬ್ಯೂರೋ ರಿಪೋರ್ಟ್ ವಿ4 ನ್ಯೂಸ್ 24/7 ಮಂಗಳೂರು.